ತೊಕ್ಕೋಟು ಒಳಪೇಟೆದ ಶ್ರೀ ಗಣೇಶ ಮಂದಿರದ ಕೈತಲ್ದ ಸಮೃದ್ಧಿ ಸೊಸೈಟಿ ಅಟಣೆ ಮಲ್ತಿನ ದೇಶದ 77ನೇ ಸ್ವಾತಂತ್ರ್ಯೋತ್ಸವಡ್ ಸಮೃದ್ಧಿ ಸೊಸೈಟಿದ ಗೌರವ ಅಧ್ಯಕ್ಷರು ಕೆಟಿ ಸ್ವರ್ಣ ಧ್ವಜಾರೋಹಣ ನಡಪಾದು ಸ್ವಾತಂತ್ರ್ಯೋತ್ಸವದ ಶುಭಾಶಯ ತೆರಿಪಾಯರು. ಮಾತೆಲ್ಲ ಹುಟ್ಟು ಸೇರಿದು ಈ ಧ್ವಜಾರೋಹಣ ಮಾಡ್ತಾ ಇಂಥ ಈ ಸಂದರ್ಭಗಳು ನಮ್ಮ ಹೌಸಿಂಗ್ ಸೊಸೈಟಿದ ಮಾತೆರೆಗಳ ಸ್ವಾತಂತ್ರ್ಯದ ಉತ್ಸವದ ಇನಿ ಆ ಶುಭಾಶಯನ ಕೊರೊಂದು ಇನ್ನೊಂದು ಪಾತ್ರ. ಸಮೃದ್ಧಿ ಸೊಸೈಟಿದ ಅಧ್ಯಕ್ಷರು ಭರತ್ ರಂಗೋಲಿ ಸ್ವಾತಂತ್ರ್ಯೋತ್ಸವದ ಸಂದೇಶ ಕೊರಿಯರು. ಸೊಸೈಟಿದ ಪೂರ ಪದಾಧಿಕಾರಿಗಳ ಅಂಚೆನೆ ಸೊಸೈಟಿದ ಮೆಂಬರ್ಗಳ ಸ್ವಾಗತ ಕೋರೊಂದು ಈ ಪಾತ್ರ. ಜೀವನ್ ತೊಕ್ಕೋಟು ಎತ್ಕೊಂದು ಸೊಲ್ಮೆ ಸಂದಾಯರು. ನಮಕ್ ಬಾರಿ ಹೆಮ್ಮೆ ಆಪುಂದ ಬಂಡ ಚಂದ್ರಯಾನ ಚಂದ್ರ ಗ್ರಹಕ್ಲ ನಮ್ಮ ಒಂಜಿ ಚಂದ್ರಯಾನದ ಒಂಜಿ ನನ್ನ ಎಲ್ಲ 23 ತಾರೀಕಿಗೆ ಅವಲ ಅಲ್ಪ ಚಂದ್ರನ ಮೇಲಿಡು ಲ್ಯಾಂಡ್ ಆರುಂಡು ಅಂಚಿನ ಒಂಜಿ ಸುಸಂದರ್ಭ ನಮ್ಮ ದೇಶ ಉಂಡು ಬೇತೆ ಬೇತೆ ನಮ್ಮ ಈ ದೇಶ ಅಭಿವೃದ್ಧಿ ಆಪುನಂಚಿನ ಸಮಯ ನಮ್ಮ ಒಂಜಿ ಸುವರ್ಣ ಯುಗಪುನಂಚಿನ ಕಾಲಘಟ್ಟ ನಮ್ಮ ಮಾತುಲ್ಲ. ಸಮೃದ್ಧಿ ಸೊಸೈಟಿದ ಪದಾಧಿಕಾರಿಗಳು ಸದಸ್ಯರು ಕಾರ್ಯಕ್ರಮದ ಪಾಲ್ಪಡೆದಿದ್ದರು. ಭಾರತ ದೇಶ ಕಂಡುಹಿಡಿಕೆರೆ ಭಾರತ ದೇಶ ಸಾಧಾರಣ 1,000 ವರ್ಷದ ಇತಿಹಾಸ ನೆಂಚಿನ ದೇಶ. ಮಹಾಭಾರತ ರಾಮಾಯಣ ಈ ದೇಶದ ದ್ವಾಪರ ಕಾಲ ನಡ್ಕೊಂಡು ಬಂದಿದ್ದ ಈ ದೇಶ ಏರ್ಲ ಕಂಡುಹಿಡಿಕೆರೆ ಸ್ವಾಮಿ ವಿವೇಕಾನಂದ ಪಂತೇರಿಯ ಭಾರತ ದೇಶ ಅಲ್ಲಿಂದ ಇದು ಆಲ್ರೆಡಿ ದೇಶ ನಾನು 25 ವರ್ಷಗಳಿಂದ ಭಾರತ ವಿಶ್ವಗುರು ಅವರ ಸಂದೇಶ ಇತ್ತು ಯಾಕಂದ್ರೆ ಮೋದಿಲು ಕೆಂಪುಕೋಟೆ ಇಡುವಂಥದ್ದು ಇನ್ನು ಭಾಷಣಗಳು ಅವೇ ರೀತಿಯಲ್ಲಿ ಪಾತ್ರವನ್ನು ಪ್ರಾರ್ಥಿತ್ತು ಅವೇ ರೀತಿ ಮಾತಾಡಲ ದೇಶನ ಪ್ರೀತಿವಂತಲೆ ದೇಶದ ಪುನಃ ಪ್ರತಿಯೊಂದು ವ್ಯವಸ್ಥೆನ ಹೆಚ್ಚು ಉಪಯೋಗ ಮಾಡ್ಬೋದು ಇತಿಮಿತಿಗೆ ಉಪಯೋಗ ಮಾಡ್ಬೋದು. ಯಾಕಂದ್ರೆ ನಮ್ಮ ದುಂಬದ ಹಿರಿಯಕ್ಕೂ ಮಾತ್ರ ಬುದ್ಧ ಬೈನಂಚಿನ ಈ ಜಾಗ ಅವಳು ಈ ಭೂಮಿ ಅವಳು ಈ ಮರ ಪಕ್ಷಿ ಪೂರ ನಮ್ಮ ಹಿರಿಯಕ್ಕೂ ಗೊತ್ತಿನ ಎಲ್ಲ ಒಂದು ಸ್ವತಂತ್ರ ಆಚರಣೆ ಒಂದು ಭಾಗ. ಯಾಕಂದ್ರೆ ನೀನು ಪೂರ ನಮ್ಮ ಉರಿಪವನ್ನು ಬಂದು ನಾನು ನಮ್ಮ ದುಂಬದ ಪೀಳಿಗೆಗೆ ಒಂದು ಕುರುಪುರಂಚಿನ ಒಂದು ಸೌಭಾಗ್ಯ ನಮ್ಮ ಕೈ ಕೊಡ್ತೇನೆ. ಅದಕ್ಕೋಸ್ಕರ ದೇಶನ ಪ್ರೀತಿ ಮಾಡ್ತೇನೆ, ದೇಶದ ಪ್ರತಿಯೊಂದು ವಸ್ತುನ ಪ್ರೀತಿ ಮಾಡ್ತೇನೆ, ಈ ಭೂಮಿನ ಪ್ರೀತಿ ಮಾಡ್ತೇನೆ. ನಮಗೆ ದೇಶ ಐಕ್ಯ ಗೌಡಪಿನ ನಮ್ಮ ಇಂದಿನ ಪ್ರೀತಿ ಮಂತ್ರಿಯಾಗಿದ್ದಾರೆ ಗೌಡು ಆ ದೇಶ ನಮಗೆ ಕೊರದು ಬರ್ತದೆ. ಅದಕ್ಕೋಸ್ಕರ ಮಾತೆರೆಗಳ 77ನೇ ಸ್ವಾತಂತ್ರ್ಯೋತ್ಸವದ ಸೊಲ್ಮೇಲಿನ ಸಂದ ಒಂದು ಇದೊಂದು ಅವಕಾಶ ಕೊಡಲಿಕ್ಕೆ ಸಮೃದ್ಧಿ ಹೌಸಿಂಗ್ ಸೊಸೈಟಿದ ಮಾತಾ ಪದಾಧಿಕಾರಿಗಳಿಗೆ ನಾನು ಧನ್ಯವಾದವನ್ನು ಕೊಡ್ತೇನೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ವಂದೇ ಮಾತರಂ, ವಂದೇ ಮಾತರಂ. ಸೇದಿನ ಮಾತಾ ಸಮೃದ್ಧಿ ಹೌಸಿಂಗ್ ಸೊಸೈಟಿದ ಒಂದಲೇ ಇಂಥ ಈ ಸ್ವಾತಂತ್ರ್ಯೋತ್ಸವ ನಮ್ಮ ಪರಿಪೂರ್ಣರು ತ್ರಿವರ್ಣ ಧ್ವಜನ ಅರಳಿಸುವ ಮುಖಾಂತರ ಆಚರಣೆ